ನೀವೇನು ಯೋಚನೆ ಮಾಡಬೇಡಿ. ನಾನು ತುಂಬಾ ವರ್ಷಗಳಿಂದ ಇಂತಹ ಆಟಗಳಲ್ಲಿ ಪಳಗಿದ್ದೇನೆ. ಪ್ಲೀಸ್ ಸರ್, ಮುಂದಿನ ಎಲೆಕ್ಷನ್ ಅಲ್ಲಿ ನಿಮ್ಮ ಪಾರ್ಟಿ ಅಜೆಂಡಾ ಏನಾಗಿರುತ್ತೆ? ಕಳೆದ ಎಲೆಕ್ಷನ್ ಅಲ್ಲಿ ಏನಿತ್ತೋ ಅದೇ ನಾನು ನಿಮ್ಮೆಲ್ಲರಿಗೂ ತಿಳಿಸಬೇಕಾಗಿರೋದು. ಏನಪ್ಪ ಅಂದ್ರೆ ನನ್ನ ಮತ್ತು ನನ್ನ ಪಾರ್ಟಿಯ ಉದ್ದೇಶ ಯಾವತ್ತೂ ಒಂದೇ, ಪ್ರಜೆಗಳ ಸೇವೆ. ಅಣ್ಣವರೇ, ನಾನು ನಿಮಗೊಂದು ಪ್ರಶ್ನೆ ಕೇಳಬಹುದಾ? ನಿಮ್ಮನ್ನ ಈ ಮೊದಲೇ ನಾನು ಎಲ್ಲೋ ನೋಡಿರೋ ಹಾಗಿದೆಯಲ್ಲ. ಈ ಮಾತು ಕೇಳಿ ತುಂಬಾ ಸಂತೋಷ ಆಯ್ತು. ನೀವು ಬೇರೆ ನೆನಪಿಟ್ಕೊಳ್ತಿರೋ ಬಿಡ್ತಿರೋ, ಆದ್ರೆ ಜನರ ಮುಖಾನ ತುಂಬಾ ಚೆನ್ನಾಗಿ ನೆನಪಿಟ್ಕೊಂತೀರಿ. ನನ್ನ ಜ್ಞಾಪಕ ಶಕ್ತಿ ತುಂಬಾ ಚೆನ್ನಾಗಿದೆ. ಹಾಗಿದ್ರೆ ನಿಮಗೆ ಇದು ಕೂಡ ನೆನಪಿರಬಹುದು, 1990 ರ ಗೆಲುವಿನ ಸಂಭ್ರಮದಲ್ಲಿ ನಾನು ನಿಮಗೊಂದು ಪ್ರಶ್ನೆ ಕೇಳಿದ್ದೆ. ಆ ಪ್ರಶ್ನೆ ನಿಮಗೆ ನೆನಪಿರಬಹುದಲ್ವಾ ಅಣ್ಣವರೇ? ಸರ್, ನೀವು ಯಾರನ್ನ ನಿಮ್ಮ ಜನತೆ ಅಂತ ಕರೀತಿರೋ ಅವರೆಲ್ಲ ತುಂಬಾ ಕಷ್ಟದಲ್ಲಿದ್ದಾರೆ ಅಂತ ನಾವು ಕೇಳ್ಪಟ್ಟಿದೀವಿ. ಮತ್ತೆ ಹಾಗೆ ಅವರೆಲ್ಲರೂ ನಿಮ್ ಗುಲಾಮರು ಅಂದ್ರೆ ಜೀತದಾಳು ಅಂತಾನು ಹೇಳಲಾಗ್ತಾ ಇದೆ. ಅವ್ರ ಕೈ ಮೇಲೆ ನಿಮ್ ಮುದ್ರೆ ಕೂಡ ಇದೆಯಂತೆ. ಹೌದೌದು, ತುಂಬಾ ಚೆನ್ನಾಗಿ ನೆನಪಿದೆ. ಆದ್ರೆ ಇವತ್ತು ಮೇಡಮ್, ಇವತ್ತು ಬೇರೆ ಯಾವ್ದಾದ್ರೂ ಹೊಸ ಪ್ರಶ್ನೆ ಕೇಳಿ. ನಾನು ಹೊಸ ಪ್ರಶ್ನೆ ಕೇಳಬೇಕು ಅಂತಂದ್ರೆ ನೀವು ನನಗೆ ಹಳೆ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಅಷ್ಟಕ್ಕೂ ಸರ್, ನನ್ನ ಪ್ರಶ್ನೆ ಇವತ್ತಿಗೂ ಅದೇ ಆಗಿದೆ. 7 ವರ್ಷಗಳ ಹಿಂದೆ ನಿಮ್ಮಿಂದ ಉತ್ತರ ಸಿಗದೆ ಇದ್ದೀವಿ. ನನಗ್ ಭರವಸೆ ಇದೆ ಇವತ್ ನನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅಂತ. ಈಶ್ವರ್, ಇದೆಲ್ಲ ಏನ್ ನಡೀತಿದೆ? ಅಪ್ಪ ಪ್ಲೀಸ್, ನೀವು ಅವ್ರಿಗೆ ಅವ್ರ ಕೆಲಸ ಮಾಡೋಕ್ ಬಿಡಿ. ಮೇಡಮ್, ವಿಷಯ ಏನು ಅಂದ್ರೆ ನೀವು ನನ್ನಂತಹ ಒಬ್ಬ ಸರಳ ಸಾಮಾನ್ಯ ವ್ಯಕ್ತಿ ಹತ್ರ ಕ್ಲಿಷ್ಟಕರವಾದ ಪ್ರಶ್ನೆ ಕೇಳ್ತಾ ಇದ್ದೀರಿ. ನೀವು ಒಬ್ಬ ಸರಳ ವ್ಯಕ್ತಿಗೆ ಇಂತಹ ಪ್ರಶ್ನೆ ಕೇಳಿಬಿಟ್ರೆ ನಾನು ಏನ್ ಮಾಡಕ್ಕಾಗುತ್ತೆ ಹೇಳಿ? 7 ವರ್ಷ ಆದ್ಮೇಲೆ ನಾಯಿ ಬಾಲ ಕೂಡ ನೆಟ್ಟಿಗಾಗಿರುತ್ತೆ. ನಾನು ಮೊದ್ಲಿಂದಾನು ಸೀದಾ ಸಾದಾ ಮನುಷ್ಯ, ಇನ್ನೂ ಎಷ್ಟು ನೇರವಾಗಿರಕ್ಕಾಗತ್ತೆ ಹೇಳಿ. ಸರ್, ಯಾವ ಪುಸ್ತಕದ ಬಿಡುಗಡೆಗೆ ನಿಮ್ಮನ್ನ ಆಮಂತ್ರಿಸಲಾಗಿದೆಯೋ ಅದ್ರ ಹೆಸರು ನಿಮಗ್ ಗೊತ್ತೇ ಇರತ್ತೆ. ಹೌದೌದು, ಗೊತ್ತಿದೆ ನನಗೆ. ಈ ಪುಟ್ಟ ಹುಡುಗ ಆದಿತ್ಯ ರಾವ್ ತನ್ನ ಮೊದಲನೇ ರಚನೆನಲ್ಲೇ ಅವನ ಈವರೆಗಿನ ಬದುಕಿನ ಕೆಲವು ಅನುಭವಗಳನ್ನ ಬರೆದಿದ್ದಾನೆ. ಹಾಗಾಗಿ ನನ್ನ ಪ್ರಕಾರ ಈ ಪುಸ್ತಕದ ಹೆಸರು ನನ್ನ ಬಾಲ್ಯ ಅಂತಾನೆ ಇರುತ್ತೆ. ಪರವಾಗಿಲ್ವೇ, ನಿಮ್ಗೆಲ್ಲ ಗೊತ್ತಿದೆ. ನೀವ್ ಯಾವಾಗಾದ್ರೂ ಯೋಚಿಸಿದಿರಾ ನಿಮ್ ಹಳ್ಳಿನಲ್ಲಿರುವ ಪುಟ್ಟ ಮಕ್ಕಳ ಬಾಲ್ಯದ ಅನುಭವ ಹೇಗಿರತ್ತೆ ಅಂತ? ಸರ್, ಒಂದ್ ವೇಳೆ ಅವ್ರ ಬಾಲ್ಯದ ಬಗ್ಗೆ ಪುಸ್ತಕ ಬರಿಬೇಕು ಅಂದ್ರೆ ಅವ್ರೇನ್ ಬರೀತಾರೆ? ಅವ್ರ ಕುಟುಂಬದವ್ರನ್ನ ನೀವು ಜೀತಕ್ಕಿಟ್ಕೊಂಡಿದ್ದೀರಾ. ನೀವು ನೀವಿದೇನ್ ಆರೋಪ ಹೊರಿಸ್ತಾ ಇದ್ದೀರಿ? ಹಾಗಾದ್ರೆ ನೀವ್ ಇದನ್ನು ಒಪ್ಕೊಳ್ಳೋದಕ್ಕೆ ತಯಾರಿರೋದಿಲ್ಲ. ನಿಮ್ಮ ರೇಷ್ಮೆ ಹೊಲದ ಕೂಲಿ ಕಾರ್ಮಿಕರು ನಿಮ್ಮ ಬಂಧುಗಳಲ್ಲ, ಜೀತದಾಳುಗಳು ಅಂತ. ಬಹುಶಃ ನೀವ್ ಇದನ್ನು ಒಪ್ಕೊಳ್ಳಲ್ಲ ಅನ್ಸತ್ತೆ. ಅವ್ರ ಕೈ ಮೇಲಿರೋ ಆ ಹಚ್ಚೆ ಶೃಂಗಾರ ಅಲ್ಲ, ಯಾವುದೇ ದೇವ್ರ ಆಶೀರ್ವಾದ ಕೂಡ ಅಲ್ಲ, ಅದು ನೀವ್ ಹಾಕ್ಸಿರೋ ಜೀತದ ಚಿಹ್ನೆ ಅಷ್ಟೇ. ಇಂಥದ್ದೇ ಒಂದ್ ಹಚ್ಚೆ 7 ವರ್ಷದ ಆ ಮುಗ್ಧ ಹುಡುಗಿ ಚಕೋರಿ ಕೈ ಮೇಲೂ ಇದೆ. ಅವಳನ್ನ ನೀವು ನಿಮ್ ಬಂಗ್ಲೆಯಲ್ಲಿ ಬಂದಿಯಾಗಿ ಇಟ್ಕೊಂಡಿದ್ದೀರ.
ನಿಮ್ಮ ರೇಷ್ಮೆ ಹೊಲದ ಕೂಲಿ ಕಾರ್ಮಿಕರು ನಿಮ್ಮ ಬಂಧುಗಳಲ್ಲ ಜೀತದಾಳುಗಳು ಅಂತ ಅವರ ಕೈ ಮೇಲಿರೋ ಆ ಹಚ್ಚೆ ಶೃಂಗಾರ ಅಲ್ಲ ಯಾವುದೇ ದೇವರ ಆಶೀರ್ವಾದ ಕೂಡ ಅಲ್ಲ ಅದು ನೀವು ಹಾಕ್ಸಿರೋ ಜೀತದ ಚಿನ್ನೆ ಅಷ್ಟೇ ಇಂಥದ್ದೇ ಒಂದು ಹಚ್ಚೆ ಏಳು ವರ್ಷದ ಆ ಮುಗ್ಧ ಹುಡುಗಿ ಚಕೋರಿ ಕೈ ಮೇಲೂ ಇದೆ ಅವಳನ್ನ ನೀವು ನಿಮ್ಮ ಬಂಗ್ಲೆಯಲ್ಲಿ ಬಂದಿಯಾಗಿ ಇಟ್ಕೊಂಡಿದ್ದೀರಾ ಕೇಳಿಸ್ಕೊಂಡ್ರೆ ಬಿಸಲ್ ಸೆಂಪಿ ಅವರೇ ಈ ಪತ್ರಕರ್ತೆ ನನ್ನ ಮೇಲೆ ಎಂಥ ಆರೋಪ ಹೊರಿಸ್ತಾ ಇದ್ದಾರೆ ಅಂತ ಆದರೆ ದುಃಖದ ವಿಷಯ ಏನಪ್ಪ ಅಂತಂದ್ರೆ ಇವರು ಹೊರಿಸಿರೋ ಆರೋಪಗಳಿಗೆ ತಲೆ ಕೂಡ ಯಾವುದೂ ಇಲ್ಲ ನಿಮಗೆ ತುಂಬಾ ಚೆನ್ನಾಗಿ ತಿಳಿದಿದೆ ನನ್ನ ಮಾತುಗಳಿಗೆ ತಲೆನೂ ಇದೆ ಬುಡಾನೂ ಇದೆ ನೋಡಿ ನಾನು ಹೆಣ್ಮಕ್ಕಳಿಗೆ ತುಂಬಾ ಗೌರವ ಕೊಡ್ತೀನಿ ಅದರ ಅರ್ಥ ನೀವು ನಿಮ್ಮ ಮನಸ್ಸಿಗೆ ಬಂದ ಹಾಗೆ ಆರೋಪನ ನನ್ನ ಮೇಲೆ ಹೊರಿಸಬಹುದು ಅಂತಲ್ಲ ನೀವು ಪತ್ರಕರ್ತರು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ ದಯವಿಟ್ಟು ಇತಿಮಿತಿ ಮೀರಬೇಡಿ ಬೇಡ ಬೇಡ ನೀವು ಮಾಡ್ತಿರೋದು ತಪ್ಪು ಇನ್ನು ಚಕೋರಿ ವಿಷಯ ಹೌದು ಚಕೋರಿ ನಮ್ಮ ಜೊತೆಗೆ ಇರ್ತಾಳೆ ಆದ್ರೆ ಜೀತದಾಳಾಗಲ್ಲ ನನ್ನ ಮನೆಯೊಳಗೆ ಅಷ್ಟೇ ಅಲ್ಲ ನನ್ನ ಮಗಳಾಗಿ ನಮ್ಮ ಮನೆಯ ಉಳಿದ ಮಕ್ಕಳ ಹಾಗೇನೆ ಅವಳು ಕೂಡ ಬಂಗಲೆ ಒಳಗೆ ಬಂಗಲೆಯ ಹೊರಗೆ ಎಲ್ಲ ಬೇಕಾದರೂ ಹೋಗೋ ಸ್ವಾತಂತ್ರ್ಯ ಇದೆ ಅವಳಿಗೆ ಈಗಷ್ಟೇ ಕೆಲವು ದಿನಗಳ ಹಿಂದೆ ಜಡ್ ಸಾಹೇಬರು ಮತ್ತೆ ಅವರ ಕುಟುಂಬದವರು ಅಜಾಂಪುರಕ್ಕೆ ಬಂದಿದ್ರು ಅಚಾನಕ್ಕಾಗಿ ಚಕೋರಿ ಇವ್ರನ್ನ ನೋಡಿದ್ಲು ಇವ್ರ ಜೊತೆ ಹುಬ್ಳಿಗೆ ಹೋಗ್ಬೇಕು ಅಂತ ಆಸೆ ಪಟ್ಲು ನಾನೇ ಸ್ವತಃ ಜಡ್ ಸಾಹೇಬರಿಗೆ ಹೇಳಿದೆ ಚಕೋರಿನ ಹುಬ್ಳಿಗೆ ಕರ್ಕೊಂಡು ಹೋಗಿ ಅಂತ ಸುತ್ತಾಡ್ಲಿ ಓಡಾಡ್ಲಿ ಪಾಪ ಅವಳು ಖುಷಿ ಆಗ್ಬೇಕಲ್ವಾ ನೀವೇ ಕೇಳಿ ಜಡ್ ಸಾಹೇಬ್ರೆ ನೀವ್ ಹೇಳ್ತಿರೋದು ಸರಿಯಾಗೇ ಇದೆ ಹೌದು ಇವರೇ ಆ ಹುಡುಗಿನ ಕಳಿಸಿದ್ದು ನೀವು ಈ ಸ್ವಾತಂತ್ರ್ಯನ ಜೀತದಾಳು ಪದ್ಧತಿ ಅನ್ಕೊಳ್ತೀನಿ ಅಂತಾದ್ರೆ ನಾನು ಸ್ವತಃ ಜೀತದಲ್ಲಿದ್ದೀನಿ ಬಂಧನದಲ್ಲಿದ್ದೀನಿ ಸಾಕು ಸಾಕು ನಿಲ್ಸಿ ಈಗ ನೀವು ನನ್ನ ಚಾರಿತ್ರ್ಯದ ಬಗ್ಗೆ ಪ್ರಶ್ನೆ ಕೇಳಿದಿರಿ ಅಂತಾದ್ರೆ ನಾನು ಉತ್ತರ ಕೊಡ್ಲೇಬೇಕಾಗುತ್ತೆ ಜಡ್ ಸಾಹೇಬ್ರೆ ನನಗೋಸ್ಕರ ಒಂದು ಕೆಲಸ ಮಾಡಿ ನೀವು ಚಕೋರಿನ ಇಲ್ಲಿ ಕರೆಸಿ ಆ ಹುಡುಗಿ ಚಕೋರಿ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತಾಳೆ ಸತ್ಯ ಏನು ಅನ್ನೋದನ್ನ ನೀವು ಆ ಹುಡುಗಿನ ಕೇಳಿ ತಿಳ್ಕೊಳ್ಳಿ ಏನಾಯ್ತು ಜಡ್ ಸಾಹೇಬ್ರೆ ಚಕೋರಿ ಅದು ಅದು ಅವಳು ಆರೋಗ್ಯ ಸರಿಯಿಲ್ಲ ಅದಕ್ಕೆ ಅವಳು ಮನೆಯಲ್ಲೇ ಇದ್ದಾಳೆ ಏನು ಏನಂದ್ರಿ ಆರೋಗ್ಯ ಸರಿಯಿಲ್ಲ ಅಂತಂದ್ರ ನೀವು ಫೋನ್ ಮಾಡಿ ದಯವಿಟ್ಟು ಫೋನ್ ಮಾಡಿ ನೀವು ಫೋನ್ ಮಾಡಿ ನಾನು ಅವಳ ಹತ್ರ ಮಾತಾಡಬೇಕು ಅಯ್ಯೋ ನೀವು ಎಷ್ಟು ದೊಡ್ಡ ವ್ಯಕ್ತಿ ನಿಮ್ಮ ಆಜ್ಞೆನ ಪಾಲಿಸದೇ ಇರೋಕ್ಕಾಗತ್ತಾ ನಾನು ಈ ಕೂಡಲೇ ಚಕೋರಿಗೆ ಫೋನ್ ಮಾಡ್ತೀನಿ ಅಥವಾ ಅವಳನ್ನು ಇಲ್ಲಿಗೆ ಕರೆಸ್ಬಿಡೋಣ ಆಗ ನೀವು ನೇರವಾಗಿ ಮಾತಾಡಬಹುದು ಮನೋಹರ ಅವಳ ಕಥೆಯನ್ನು ಅಲ್ಲಿ ಮುಗಿಸ್ಬಿಟ್ಟಿದ್ದಾನೆ ಇವ್ರು ಯಾರಿಗಾದರೂ ಸುಳಿವಿಲ್ಲ ಹೇಳಿ ಸಾಹೇಬ್ರೆ ಅದು ನೀವು ಪುಸ್ತಕ ತಗೊಂಡು ಬರ್ಬೇಕಾದ್ರೆ ಚಕೋರಿನೂ ಜೊತೆಲಿ ಕರ್ಕೊಂಡು ಬನ್ನಿ ಹಾ ಮತ್ತೆ ಅವಳಿಗೆ ಹೆದರ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ ಅಂತ ಹೇಳಿ ಸಾಹೇಬ್ರೆ ಈಗಷ್ಟೇ ಸೆಕ್ಯೂರಿಟಿ ಅವ್ರು ಹೇಳಿದ್ರು ಚಕೋರಿ ಒಬ್ಳೆ ಹೊರಟಿದ್ದಾಳೆ ಅಂತ ಮತ್ತೆ ಅವಳ ಕೈಲಿ ಪುಸ್ತಕ ಇತ್ತಂತೆ ಅವರು ಅವಳನ್ನ ತಡೆಯೋದಕ್ಕೆ ಪ್ರಯತ್ನ ಪಟ್ರಂತೆ ಆದ್ರೆ ಅವಳು ಓಡೋದ್ಲಂತೆ ನಾವೆಲ್ಲರೂ ಅವಳನ್ನ ಹುಡುಕಿದ್ವಿ ಅವಳು ಸಿಗ್ಲೇ ಇಲ್ಲ ಏನು ಈಶ್ವರರಾವ್ ಅವರೇ ಏನಾಯ್ತು ಚಕೋರಿ ಎಲ್ಲಿದ್ದಾಳೆ ಚಕೋರಿ ಸ್ವಲ್ಪ ಹೊತ್ತಿನ ಮುಂಚೆ ಎಲ್ಲೋ ಹೊರಗಡೆ ಹೋಗಿದ್ದಾಳಂತೆ ಏನು